ಎಲ್ಲಮ್ಮ? ನೀನು ಇಲ್ಲಿದ್ದೀಯೇ? ಬಾ ನನ್ನೊಂದಿಗೆ. ರೇಣುಕೆ, ಏನಾಯ್ತು ಎಲ್ಲಮ್ಮ, ಹೇಳು. ನಾನಿಲ್ಲಿಗೆ ಬಂದು ತುಂಬ ದಿನ ಆಗೋಯ್ತು. ಮನೆ ತುಂಬ ನೆನಪಾಗ್ತಿದೆ ರೇಣುಕೆ. ನಾನು ಹೊರಡ್ತೀನಿ. ಏನು ಹೇಳುತ್ತಿದ್ದೀಯಾ ಎಲ್ಲಮ್ಮ? ಎಷ್ಟು ದಿನ ಅಂತ ನಾನು ಇಲ್ಲೇ ಇರೋಕ್ಕಾಗುತ್ತೆ ಹೇಳು? ಎಲ್ಲೇ ಇದ್ರೂ ಮನೆನೇ ತಾನೇ. ನೀನು ಮನೆಗೆ ಹೋಗುವುದು ನನಗೆ ಸಮಸ್ಯೆ ಅಲ್ಲ ಇಲ್ಲಮ್ಮ. ಆದರೆ ಅಲ್ಲಿರುವ ಜನರಿಂದ ನಿನ್ನ ಮನಸ್ಸಿಗೆ ನೋವಾದರೆ ಎನ್ನುವ ಆತಂಕ ಅಷ್ಟೇ. ಚಿಕ್ಕಮ್ಮನ ಬುದ್ಧಿನೇ ಅಷ್ಟು. ಅದಕ್ಕೋಸ್ಕರ ನಾನು ಮನೆಯಿಂದ ದೂರ ಇರೋಕ್ಕಾಗುತ್ತಾ ಹೇಳು? ಇವತ್ತೆಲ್ಲ ನಾಳೆ ನಾನು ಅವ್ರನ್ನ ಎದುರಿಸಲೇಬೇಕು. ಹಾಗಾಗಿ ನನ್ನ ಮನೆಗೆ ಹೋಗಲೇಬೇಕು. ಇಲ್ಲ ಎಲ್ಲಮ್ಮ, ನೀನು ಎಲ್ಲಿಯೂ ಹೋಗುವಂತಿಲ್ಲ. ಜಮದಗ್ನಿ ಹೋದ ಮೇಲೆ ನಿನ್ನ ಇರುವಿಕೆ ನನ್ನ ಮನಸ್ಸಿಗೆ ಎಷ್ಟು ನೆಮ್ಮದಿ ನೀಡಿತು ಗೊತ್ತೇ. ಈಗ ನೀನು ದೂರ ಹೋಗುವುದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ನಾನೇ ನೀ ರಾಜ್ಯ ಬಿಟ್ಟು ಹೋಗ್ತೀನಾ? ಇಲ್ಲೇ ಕಾಡಿಂದ ಆಚೆ ಇರ್ತೀನಿ ಅಷ್ಟೇ. ಅದು ಅಲ್ಲದೆ ನಾವು ದಿನ ಸಿಗ್ತಾನೆ ಇರ್ತೀವಿ, ಎಲ್ಲ ಮೊದಲಿನ ಥರನೇ ಇರುತ್ತೆ. ಇಷ್ಟಕ್ಕೆಲ್ಲ ನೀನು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ನಿನ್ನ ಚಿಕ್ಕಮ್ಮ ಸಿಟ್ಟಿನ ಭರದಲ್ಲಿ ನಿನಗೇನಾದರೂ ಮಾಡಿದರೆ ಎನ್ನುವ ಭಯವಾಗುತ್ತಿದೆ ಅಲ್ಲಮ್ಮ. ಏಕೆಂದರೆ ನಿನ್ನ ಸುಖ ಅವರಿಗೆ ಮುಖ್ಯವಲ್ಲ ಎಂದು ನನಗೆ ತಿಳಿದಿದೆ. ನೀನು ಅಲ್ಲಿರುವುದಕ್ಕಿಂತ ಇನ್ನೂ ಕೆಲವು ದಿನಗಳ ಕಾಲ ಇಲ್ಲೇ ಇರುವುದು ಸೂಕ್ತ ಎನಿಸುತ್ತಿದೆ. ಅಯ್ಯೋ, ಇದೊಳ್ಳೆ ಕಥೆ ಆಯ್ತಲ್ಲ. ನಾನು ಹೆದರ್ಕೊಂಡು ಇಲ್ಲೇ ಕೂತಿದ್ರೆ ಜೀವನ ಪೂರ್ತಿ ಇಲ್ಲೇ ಇರಬೇಕಾಗುತ್ತೆ. ಯಾರೆಲ್ಲಿರ್ಬೇಕೋ ಅವರಲ್ಲೇ ಇರಬೇಕು ರೇಣುಕೆ. ಅದೇ ಚಂದ. ಬೀದಿಲಿ ಹೋಗೋರ್ನೆಲ್ಲ ಸಿಂಹಾಸನದ ಮೇಲೆ ಕೂರಿಸಿದ್ರೆ ಏನು ಚಂದ ಹೇಳು? ಇದು ಹಾಗೆ ಏನೋ ನಿನ್ನ ಸ್ನೇಹಿತೆ ಅನ್ನೋ ಕಾರಣಕ್ಕೆ ನನ್ನ ಒಳಗೆ ಸೇರಿಸ್ಕೊಂಡಿದ್ದಾರೆ. ಇಲ್ದಿದ್ರೆ ಎಷ್ಟು ದಿನ ಇರೋದಿರಲಿ, ನಿನ್ನ ಹತ್ರನೂ ಸೇರಿಸ್ಕೊಳ್ತಿರ್ಲಿಲ್ಲ. ನಿನಗಾದರೆ ಇದೇ ಮನೆ. ಆದರೆ ನನಗೆ ಹೊರಗೆಲ್ಲ ಓಡಾಡೋಕ್ಕೆ ಭಯ ಆಗುತ್ತೆ, ಮುಜುಗರ ಅನಿಸುತ್ತೆ. ಈ 4 ಗೋಡೆ ಮಧ್ಯೆ ನನಗಿರೋದು ಇಷ್ಟ ಇಲ್ಲ ಅಂತ ನಿನಗೂ ಗೊತ್ತಲ್ವಾ ರೇಣುಕೆ? ಅದು ಅಲ್ಲದೆ ಏನು ಕೆಲಸ ಮಾಡದೆ ಇದ್ದು ಸೋಂಬೇರಿ ಆಗ್ಬಿಟ್ಟಿದ್ದೀನಿ. ಇನ್ನೂ ಇಲ್ಲೇ ಇದ್ದರೆ ಮತ್ತೆ ಸೋಂಬೇರಿ ಆಗ್ಬಿಡ್ತೀನಿ ಅಷ್ಟೇ. ಎಲ್ಲಮ್ಮ, ನಾನು ಹೇಳುತ್ತಿರುವುದು ನಿನಗೇಕೆ ಅರ್ಥವಾಗುತ್ತಿಲ್ಲ? ನೀನು ಮನೆಗೆ ಹೋಗಲೇಬಾರದೆಂದು ನಾನು ಹೇಳುತ್ತಿಲ್ಲ. ಹೇಗೋ ಇಷ್ಟು ದಿನ ಅರಮನೆಯಲ್ಲಿ ಇದ್ದೆ, ಇನ್ನೂ ಸ್ವಲ್ಪ ದಿನ ಇಲ್ಲಿಯೇ ಇರಬಹುದಲ್ಲವೇ? ರೇಣುಕೆ, ದಯವಿಟ್ಟು ಅರ್ಥ ಮಾಡ್ಕೊ. ನಾನು ಇಷ್ಟು ದಿನ ಇಲ್ಲಿದ್ದಿದ್ದೆ ಪವಾಡ. ನಿನಗೆ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಸುಮ್ಮನಿದ್ದೆ. ಆದರೆ ಈಗ ನನಗೆ ಮನೆಗೆ ಹೋಗಲೇಬೇಕು ಅಂತ ಅನ್ನಿಸ್ತಿದೆ ರೇಣುಕೆ. ಈ ವೈಭವ ದೂರದಿಂದ ನೋಡೋಕೆ ಅಷ್ಟೇ ಚಂದ. ಇಲ್ಲಿರಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ ರೇಣುಕೆ. ರೇಣುಕಾ ಎಲ್ಲಮ್ಮ ಶ್ರೀ ರೇಣುಕಾ ಎಲ್ಲಮ್ಮ.